ನಮ್ಮ ಮಲ್ಲಣ್ಣ ಅಂತ ರಾಜೇಶ್ ಗೌಡರು ನೀರು ಹರಿಸಿದ್ರು ಇವತ್ತು ಅವರು ಚಾನೆಲ್ ಮಾಡಿದೀವಿ ಹೆಂಗೆ ಹೆಂಗೆ ಅಂತ ಅಂತಾರೆ 10 ವರ್ಷದಿಂದ ಆಳಿದ್ದಾರೆ ಕೆಲವರು ಅವರು ನೀರು ಬಿಡಬಹುದಾಯ್ತಲ್ಲ ಯಾಕೆ ಬಿಡಲಿಲ್ಲ ಕುಮಾರಸ್ವಾಮಿ ಬಿಡಬಹುದಾಯ್ತು ಜಯಚಂದ್ರಪ್ಪ ಅವರು ಬಿಡಬಹುದಾಯ್ತು ಅವರಲ್ಲ ಯಾಕೆ ಬಿಡಲಿಲ್ಲ ಅಲ್ವಾ ಅಣ್ಣ ಇವತ್ತು ರಾಜೇಶ್ ಗೌಡರು ಒಂದು ಬಾರಿ ಇನ್ನ 2 ವರ್ಷದ ಇದಕ್ಕಿರೋದಕ್ಕೇನೆ ಗೆದ್ದ ಮೇಲೆ ನೀರು ಹರಿಸ್ತಾ ಇದ್ದಾರೆ ನಮ್ಮ ಮೇಲ್ಕುಂಟೆ ಗ್ರಾಮಕ್ಕೂ ಬರ್ತಾ ಇದ್ದೇವೆ ಈ ಕಡೆ ಸುತ್ತಮುತ್ತ ನಮ್ಮ ತಾಲೂಕಿನಗೆ ನೀರು ಇವತ್ತು ಫುಲ್ ಹರಿತಾ ಇದೆ ಇವತ್ತು ಅವರ ಹೆಸರು ಹೇಳಬೇಕು ಅಲ್ವಾ ರಿಕ್ವೆಸ್ಟ್ ನಾವು ಏನು ಕೇಳ್ಕೊಂಬೋದು ಅಂದ್ರೆ ಎಷ್ಟು ನೀರು ಹೋಗದ್ನ ಇವಾಗ ಮೇಲ್ಕುಂಟೆ ಕೆರೆಗೆ ತಿರುಗಿಕೊಂಡಿದ್ದೀವಿ ಸರ್ ಇವಾಗ ಅವರು ಇದನ್ನ ಒಂದು ಸ್ವಲ್ಪ ಚಾನೆಲ್ ಚೆನ್ನಾಗಿ ಮಾಡ್ಕೊಡ್ಲಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ ಇವತ್ತು ಮದ್ವರ್ಕರಿಗೆ ನೀರು ಹರಿಸಿರೋದ್ರಿಂದ ನಾವು ಮೇಲ್ಕುಂಟೆ ಕೆರೆಗೆ ನೀರು ತಕ್ಕೊಂಡು ಫ್ರೆಶ್ ನೀರು ತಗೊಂಡು ಹೋಗ್ತಾ ಇದ್ದೀವಿ ಆದ್ರಿಂದ ಇದು ಭಾಳ ಕಾಲುವೆ ವ್ಯವಸ್ಥೆ ಸರಿ ಇಲ್ಲ ಆದಷ್ಟು ಇದೊಂದು ರೆಡಿ ಮಾಡ್ಕೊಡ್ಬೇಕು ಚಾನೆಲ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ ಶಿರಾಪ್ ತಾಲೂಕಿಗೆ ನೀರು ತುಂಬಿಸಿರೋದು ರಾಜೇಶ್ ಗೌಡರು ಅನುಕೂಲ ಆಗಿದೆ ಬಾವಿಗಳಿಗೆಲ್ಲ ನೀರುಗಳು ಬಂದಿದ್ದಾವೆ ಬೋರ್ಗಳೆಲ್ಲ ಸೇಫ್ ಆಗಿದ್ದಾವೆ ಒಳ್ಳೆ ಅನುಕೂಲ ಆಗ್ತಾ ಐತೆ ಇದನ್ನ ಅಭಿವೃದ್ಧಿ ಮಾಡ್ಕೊಡ್ರಿ ಕಾಲೇ ಅಂತ ಕೇಳ್ಕೊಂತ ಇದ್ದೀವಿ ನನ್ನ ಹೆಸರು ಲಕ್ಷ್ಮಣ ಮೇಲ್ಕುಂಟೆ ಪಂಚಾಯತಿ ಇಲ್ಲಿ ಹಳ್ಳಕ್ಕೆ ಹೋಗ ನೀರು ಇದ್ರದಾಗಿ ರಾಜೇಶ್ ಗೌಡರು ಇವತ್ತೇನ ನೀರು ಹರಿಸಿದ್ದಾರೆ ಮದ್ದೂರ್ ಕೆರೆಗೆ ಅದಕ್ಕಾಗಿ ಕೋಡಿ ನೀರು ಇದನ್ನ ಮಾಡ್ಕೊಂಡು ತಾಣ ಹೋಗೋಕ್ಕೆ ವ್ಯವಸ್ಥೆ ಕಷ್ಟ ಬೀಳ್ತಾ ಇದ್ದೀವಿ ಇವತ್ತೇನೋ ಒಂದು ಅನ್ನ ಕೊಟ್ಟಂಗೆ ಆಗ್ತಾ ಇದೆ ನಮಗೆ ಇದನ್ನ ಒಂದು ಸ್ವಲ್ಪ ಕಾಲ್ಯವು ದೊಡ್ಡದಾಗಿ ಮಾಡಿಕೊಟ್ಟು ನಮಗೆ ನಮ್ಮೂರು ಕೆರೆಗೆ ಇದನ್ನ ಮಾಡಿಕೊಟ್ಬಿಟ್ರೆ ಈಗಲೂ ನೀರು ಹರಿತಾ ಇದೆ ರಾಜೇಶ್ ಗೌಡರು ಇದ್ರದಲ್ಲಿ ವೇಸ್ಟ್ ಆಗಿ ಹೋಗ್ತಿರ ನೀರು ತಿರುಗಿಕೊಂಡಿದ್ದೀವಿ ಅದರಿಂದ ದಯವಿಟ್ಟು ಹೇಳ್ತೀವಿ ಇದೊಂದು ಸ್ವಲ್ಪ ಚಾನಲ್ ಇದನ್ನ ಮಾಡಿಕೊಟ್ಟಂಗೆ ಮಾಡಿಕೊಟ್ಟು ಕಟ್ಕಲ್ಯವನ್ನು ನಿಮ್ಮ ಇದರಲ್ಲಿ ಹೇಳಿರೆ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಹರಿಸ್ಕೊಂಡು ಜೀವನ ಮಾಡ್ತೀವಿ ಸ್ವಾಮಿ